ನಮಸ್ಕಾರ ಪ್ರಜಾವಾಹಿನಿಗೆ ಸ್ವಾಗತ. ನಾನು ಕಾಮಿನಿ ಮಾನೆ. ಕ್ವಿಟ್ ಇಂಡಿಯಾ ಚಳುವಳಿಯ ವರ್ಷಾಚರಣೆ ಅಂಗವಾಗಿ ಹಿರಿಯ ಸ್ವಾತಂತ್ರ್ಯ ಹೋರಾಟಗಾರ ಹೆಚ್ ವಿ ನಾಗಭೂಷಣ್ ರವರ ನಿವಾಸಕ್ಕೆ ರಾಜ್ಯಪಾಲರಾದ ತಾವರ್ಚಂದ್ ಗೆಹ್ಲೋಟ್ ರವರು ಭೇಟಿ ನೀಡಿದರು. ಬೆಂಗಳೂರಿನ ಮಲ್ಲೇಶ್ವರಂನಲ್ಲಿರುವ ಅವರ ನಿವಾಸಕ್ಕೆ ತೆರಳಿದ ರಾಜ್ಯಪಾಲರು ಮೈಸೂರು ಪೇಟೆ, ಶಾಲು ಮತ್ತು ಫಲತಾಂಬೂಲಗಳನ್ನು ನಾಗಭೂಷಣ್ ರವರಿಗೆ ನೀಡುವ ಮೂಲಕ ನಮನ ಸಲ್ಲಿಸಿದರು. ಜೊತೆಗೆ ಹರ್ಗರ್ ತಿರಂಗ ಅಂಗವಾಗಿ ರಾವ್ ರವರಿಗೆ ರಾಷ್ಟ್ರಧ್ವಜವನ್ನು ಹಸ್ತಾಂತರಿಸಿದರು. ಸನ್ಮಾನದಿಂದ ಹರ್ಷಚಿತ್ತರಾದ ನಾಗಭೂಷಣ್ ರವರು ತಮ್ಮ ಹೋರಾಟದ ಸಂದರ್ಭದಲ್ಲಿ ಎರಡು ಬಾರಿ ಜೈಲು ಶಿಕ್ಷೆ ಅನುಭವಿಸಿದ್ದನ್ನು ಮೆಲುಕು ಹಾಕಿದರು. ಜೈಲು ಸೇರಿದ್ದೀರಿ, ಆಮೇಲೆ 1947 ಅಲ್ಲಿ ನಾವು ಸ್ಟೇಟ್ ಗೌರ್ಮೆಂಟ್, ನಮ್ಗೆ ಆಲ್ ಇಂಡಿಯಾ ಗೌರ್ಮೆಂಟ್ ಅಲ್ಲ, ಸ್ಟೇಟ್ ಗೌರ್ಮೆಂಟ್ ಮಹಾರಾಜ ಇಬ್ಬರು, ಒಬ್ಬರು ಮಹಾರಾಜ ಇದ್ದರು, ಅದಕ್ಕೆ ಮತ್ತೊಂದು ಹೋರಾಟ ಮಾಡಿದ್ವಿ. ಈ ಹಿಂದೆ ರಾಷ್ಟ್ರಧ್ವಜ ಆರೋಹಣ ಮಾಡಲು ಹಲವು ನಿರ್ಬಂಧಗಳು ಇದ್ದವು. ಬಿಜೆಪಿ ಸರ್ಕಾರ ಇದನ್ನು ಸಡಿಲಿಸಿದ್ದು ಗೌರವ ಭಾವನೆಯೊಂದಿಗೆ ಎಲ್ಲಿ ಬೇಕಾದರೂ ಧ್ವಜಾರೋಹಣ ಮಾಡಲು ಅವಕಾಶ ಕಲ್ಪಿಸಿದೆ ಎಂದರು. ಈ ಸಂದರ್ಭದಲ್ಲಿ ಸ್ಥಳೀಯ ಶಾಸಕ ಮತ್ತು ಸಚಿವ ಡಾಕ್ಟರ್ ಸಿಎನ್ ಅಶ್ವಥ್ ನಾರಾಯಣ್ ರವರು ಉಪಸ್ಥಿತರಿದ್ದರು. ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನಿರಂತರ ಸುದ್ದಿಗಾಗಿ ವೀಕ್ಷಿಸಿ ಪ್ರಜಾವಾಹಿನಿ.